ಏಕದಂತ ವಿಘ್ನೇಶ್ವರ ಮೋದಕ ಹಸ್ತ ಎಲ್ಲರೂ ನೀನು ಪೂಜೆ ಮಾಡಿ ನೈವೇದ್ಯಕ್ಕೆ ಅಂತ ಕಾಯಿ ಒಡೆದು ಬಾಳೆಹಣ್ಣಿಟ್ಟು ಸುಮ್ಮನಾಗಿ ಬಿಡ್ತಾರೆ ಆದ್ರೆ ನಾನು ಮಾತ್ರ ಬೆಳಿಗ್ಗೆನೆ ಬಿಸಿಬಿಸಿ ಇಡ್ಲಿ ಸಾಂಬಾರು ಒಡೆ ಇಡ್ತೀನಿ ನಂತರ ಇನ್ಯಾವ ನನ್ನ ಮಗ ಇಡ್ತಾನೆ ಹೇಳು ಇವತ್ತು ನನ್ನ ವ್ಯಾಪಾರ ಚೆನ್ನಾಗಾಗಿ ನನಗೆಲ್ಲ ತುಂಬಿಸ್ಬಿಡಪ್ಪ ವಿಘ್ನೇಶ್ವರ ಏನಣ್ಣ ಏನ್ ಬೇಕು ದೊರೆ ಅಷ್ಟೊತ್ತಿಂದ ಇಡ್ಲಿ ಹಾಕೊಂಡು ಕಾಯ್ತಾ ಇದ್ದೀವಿ ಸಾಂಬಾರ್ ಹಾಕೋದ್ ಬೇಡವಾ ತಟ್ಟೆ ಇಡ್ಲಿ ಹಾಕ್ಬಿಟ್ಟು ಸಾಂಬಾರ್ ಬಿಡ್ತಾರೆ ಎತ್ತ ಹಾಳಾಗೋಗ್ಬಿಟ್ಟ ಇವನು ಏನಾರ ಬಿಡಿಗಿಡಿ ಕಲ್ತ್ಕೊಬಿಟ್ಟವನ ಏ ಗಿರಾಕಿ ಎಟ್ಟ ಕೂತವ್ರೆ ಎಲ್ಲಿದ್ಯಾ ಬಂದು ಸಾಂಬಾರ್ ಬಿಡ್ಲಾ ಸಾಂಬಾರ್ ಬಿಡದ್ಬಿಟ್ಟು ಏನಾರ ಬರ್ತಿದ್ಯಾ ಬೆಳ್ಬೆಳ್ಗ ಹಿಂಗೆಲ್ಲ ಹೇಳಿದ್ರೆ ನಾನು ಸುಮ್ಮನೆಲ್ಲ ಸಾಂಬಾರ್ ಹಾಕಲ್ಲ ಹೋಗಿ ಯಜಮಾನ್ರೆ ಯಾಕೆ ಹಾಕಲ್ಲ ಹಾಕಲ್ಲ ಅಂದ್ರೆ ಹಾಕಲ್ಲ ಹೋಗಿ ತಗದ್ ಕೊಟ್ಟಾದ್ರೆ ಪಂಗ್ಲಿಸ್ಕೊಂಡ್ಬಿಡ್ಬೇಕು ಏಯ್ ಕೊಡೇರಿ ಕೊಟ್ಟೆಲ್ಲ ಆ ವೇಕ್ಷನ್ ಮಗದ್ ತಗೊಂಡು ಒಂದ್ ಕಾಲ್ ತಿರ್ಚ್ಕಂಡೆ ಈ ಪಾಠ ಯಾವ ತರ ಆಡ್ತೀಯಾ ಇನ್ ದೇವ್ರು ನನ್ನಂಗ್ ಕಾಲ್ ಚೆನ್ನಾಗಿ ಕೊಟ್ಬಿಟ್ಟಿದ್ರೆ ಇನ್ ಎಷ್ಟು ಉರಿತಾ ಇದ್ದೋ ಇರೋ ಒಂಟಿ ಕಾಲ ಗುಂಟು ಕಾಲ ಹಾಕ ಅವಾಗಿಂದ ಕಾಯ್ತಿದ್ದೀನಿ ಮೊದ್ಲಿಲ್ಲ ಕಣ ಹಾಕ್ತೀನಿ ತೊಡಿದ್ರೆ ಯಾಕೆ ಹಿಂಗ ಆತರ ಮಾಡ್ತಾ ಇದ್ಯಾ ತಗ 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 ಹೆಂಗ ಸಾಂಬಾರು ಸಾಕ ತಗೈತ ಕಣನು ಒಡೆ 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 ಇದೇನಿದು ದಿನ ನನ್ನ ಹೋಟ್ಲಲ್ಲಿ ಬರೀ ಚಟ್ನಿ ಸಾಕು ಸಾಂಬಾರ್ ಬೇಡ ಅಂತಿದ್ರು ಇವತ್ ಸಾಂಬಾರ್ ಸೊರಿತಾ ಇರೋದು ನೋಡಿದ್ರೆ ನನ್ಗೆ ಯಾಕೋ ರುಚಿ ನೋಡ್ಬೇಕು ಅಂತ ಆಸೆ ಆಯ್ತದಲ್ಲ ಅಯ್ಯೋ ಯಜಮಾನ್ರೆ ಬೊಂಬಾಟಾಗೈತೆ ಯಜಮಾನ್ರೆ ಸಾಂಬಾರ್ ಕುಡಿತಾ ಇದೀರಾ ಬೇಡ ಯಾಕೋ ಯಾಕೋ ಸಾಂಬಾರ್ ಅಲ್ಲಿ ಹಲ್ಲಿ ಬಿದ್ಬಿಟ್ಟಿದೆ ಹಲ್ಲಿ ಬಿದ್ದಿದೆ ಒಂದಲ್ಲ ಇಡೀ ಫ್ಯಾಮಿಲಿನೇ ಬಿದ್ಬಿಟ್ಟಿದೆ ಮತ್ತು ಸಾಂಬಾರ್ ತಗೊಂಡೋಗಿ ಆಚೆಗೆ ತಲ್ಲು ಚಲ್ತೀನಿ ಚಲ್ತೀನಿ ಹೋಗಿ ಬೆಳ್ಬೆಳಗ್ಗೆ ಯಾರ ಮುಖ ನೋಡಿದ್ರೆ ಹಿಂಗ್ ಒದೆ ತಿಂತ ಇದ್ದೀನಿ ಮಾತಾಡಿದ್ರೆ ಇನ್ನೊಂದು ಕಾಲು ತಿಳಿಸ್ಬಿಡ್ತೀನಿ ಈ ಬೇಕು ನನ್ನ ಮಗನಿಗೆ ನನ್ ಬಿಟ್ರೆ ಗತಿ ಇಲ್ಲ ನನ್ಗೆ ಈ ನನ್ನ ಮಗನ್ ಬಿಟ್ರೆ ಗತಿ ಇಲ್ಲ